ನೀನಿದ್ರೆ ನನಗೆ ಬೇರೆ ಏನು ಬೇಡ ಕಣೋ. ನನ್ನ ಪ್ರತಿ ಉಸಿರಾಟದಲ್ಲೂ ನೀನಿದ್ಯಾ. ನಿನ್ ಜೊತೆ ಬದುಕೋದು ಅಂದ್ರೆ ನನಗದು ಏನೋ ಒಂಥರ ಖುಷಿ. ನಿನ್ನ ಅಪ್ಪುಗೆಗೋಸ್ಕರ ನಾನು ನನ್ನ ಪ್ರಾಣನೇ ಕೊಟ್ಬಿಡ್ತೀನಿ. ಬಂದ್ಬಿಟ್ಯಾ ತಾರಕ್? ನಾನು ನಿನ್ಗೋಸ್ಕರ ಜೀವ ಕೈಯಲ್ಲಿ ಇಟ್ಕೊಂಡು ಕಾಯ್ತಿದ್ದೆ. ಎಸ್ ಸ್ವೀಟ್ ಹಾರ್ಟ್, ನೀನ್ ಬಂದಿದೀಯ ಅಂತ ಗೊತ್ತಾಗಿದ ತಕ್ಷಣ ನಿನ್ನ ನೋಡೋದಿಕ್ಕೆ ಓಡೋಡ್ ಬಂದ್ಬಿಟ್ಟೆ. ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿನೋ, ಆದ್ರೂ ಆ ಪ್ರೀತಿನ ತೋರಿಸ್ಕೊಳ್ಳಲ್ಲ ನೋಡು. ಈ ಆಟಿಟ್ಯೂಡೇ ನನಗೆ ತುಂಬಾ ಇಷ್ಟ ಆಗಿರೋದು. ಈ ಅಮಿತಾ ಅಂದ್ರೆ 100 ಜನ ಹುಡುಗರು ಹಿಂದೆ ಬೀಳ್ತಾರೆ, ಲವ್ ಮಾಡು ಅಂತ ಮೆಸೇಜ್ ಕೂಡ ಮಾಡ್ತಾರೆ. ಆದ್ರೆ ನಾನು ಅವ್ರ ಕಡೆ ತಿರುಗು ಕೂಡ ನೋಡೋದಿಲ್ಲ. ನನ್ನ ಜೀವನದಲ್ಲಿ ಒಬ್ಬ ಹುಡುಗನಿಗೋಸ್ಕರ ನಾನು ಈ ಮಟ್ಟಕ್ಕೆ ಇಳಿತೀನಿ ಅಂದ್ರೆ ಯಾರು ಕೂಡ ನಂಬೋದಿಲ್ಲ. ಆದ್ರೆ ನಿನ್ ಪ್ರೀತಿಗೆ ಬಿದ್ಮೇಲೆ ನಾನು ನಾನಾಗಿಲ್ಲ. ನನ್ನ ಜಗತ್ತು ನೀನು, ಆ ಜಗತ್ತಲ್ಲಿ ಉಸಿರಾಡ್ತಿರೋಳ್ ನಾನು. ಆ ನಿನ್ ಪೊಗರಿದ್ಯಲ್ಲ, ಅದಕ್ಕೆ ಫಿದಾ ಆಗೋಗಿದ್ದೀನಿ ನಾನು. ಎಲ್ಲ ಹುಡುಗರ ತರ ನೀನು ನನ್ನ ಹಿಂದೆ ಬಿದ್ದು ನನ್ನ ಲವ್ ಮಾಡು ಅಂತ ಹೇಳಿದಿದ್ರೆ ನಾನು ನಿನ್ನ ತಿರುಗು ಕೂಡ ನೋಡ್ತಿರ್ಲಿಲ್ಲ. ಆದ್ರೆ ನೀನ್ ಹಾಗೆ ಮಾಡ್ಲಿಲ್ಲ. ಅದಕ್ಕೆ ನಾನ್ ನಿನ್ ಹಿಂದೆ ದಾಸಿ ತರ ಬಿದ್ದಿದ್ದೀನಿ. ಈ ನನ್ನ ಪ್ರೀತಿಗೆ ನಿನ್ನ ಹೃದಯದಲ್ಲಿ ಜಾಗ ಸಿಗುತ್ತಾ? ಖಂಡಿತವಾಗ್ಲೂ ಸಿಗತ್ತೆ. ಆದ್ರೆ ನನ್ನ ಹೆಂಡತಿ ಒಪ್ಬೇಕಲ್ಲ. ಅವಳ ಬಗ್ಗೆ ನೀನ್ ಯೋಚನೆ ಮಾಡ್ಬೇಡ. ಅವಳನ್ನ ನಿನ್ನಿಂದ ಹೇಗೆ ದೂರ ಮಾಡಬೇಕು ಅಂತ ನನಗೆ ಗೊತ್ತು. ಆದಷ್ಟು ಬೇಗ ನಿನ್ ಜೀವನ ಕಂಡಿರೋ ಅನಿಷ್ಟನ ದೂರ ಮಾಡ್ತೀನಿ. ಆ ದೇವರು ನನಗೆ ಅಂತ ಕೊಟ್ಟಿರೋ ಪ್ರೇಮಿ ಕಣೋ ನೀನು. ನಿನ್ನನ್ನು ಕಳ್ಕೊಳ್ಳೋದಿಕ್ಕೆ ನಾನು ಇಷ್ಟಪಡ್ತೀನ? ಪ್ರೀತಿಗೆ ಕಣ್ಣಿಲ್ಲ ಅಂತ ಹೇಳ್ತಾರೆ, ಆದರೆ ಈ ಪ್ರೀತಿಗೆ ಕಣ್ಣಿದೆ. ಆ ಕಣ್ಣು ತುಂಬ ನೀನೇ ತುಂಬಿಕೊಂಡಿದ್ಯಾ. ನಿನ್ನನ್ನು ಕಳ್ಕೊಂಡ್ರೆ ನಾನು ಕುರುಡಿಯಾಗೋಗ್ತೀನಿ. ಅದಕ್ಕೆ ನಿನ್ನನ್ನು ನನ್ನ ಬಾಳಿನ ಬೆಳಕಾಗಿ ಮಾಡ್ಕೋತೀನಿ.
ಕೆಲಸದವಳು ಬಂದ್ಲು ಅನ್ಸುತ್ತೆ. ಇರು, ನಾನು ನೋಡ್ಕೊಂಡು ಬರ್ತೀನಿ. ತಾರಕ್, ನೋಡಿದ್ಯಾ, ನೀನಿದ್ಯಾ ಅನ್ನೋ ಕಲ್ಪನೆಯಲ್ಲಿ ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ತಿದ್ದೀನಿ. ನೀನಂದ್ರೆ ನನಗೆ ಅಷ್ಟೊಂದು ಪ್ರೀತಿ. ತಾರಕ್, ಈ ಹುಚ್ಚು ಕಡಿಮೆ ಆಗ್ಬೇಕು ಅಂದ್ರೆ ನಿನ್ ಪ್ರೀತಿ ಅನ್ನೋ ಔಷಧಿ ನನಗೆ ಸಿಗ್ಬೇಕು. ಆಗ್ಲೇ ಈ ಹುಚ್ಚು ಕಡಿಮೆ ಆಗೋದು. ಮೇಡಮ್ ಅವರೇ, ನೀವು ಇಲ್ಲಿ ಒಳಗೆ ಸಾರಿ, ಅದು ಹೊರಗಡೆ ಕೂತು ಬೋರ್ ಆಗ್ತಿತ್ತು. ಅದಕ್ಕೆ ತಾರಕನ್ನ ಮಾತಾಡ್ಸೋಣ ಅಂತ ರೂಮ್ ಒಳಗಡೆ ಬಂದೆ. ತಾರಕ್ ಇಲ್ವೇ ಇಲ್ಲ. ತಾರಕ್ ಮನೇಲಿಲ್ಲ ಅಂತ ಹೇಳಲೇ ಇಲ್ಲ ಮಯೂರಿ.